ಹೆಂಗ್ ಮಾಡ ಕ್ಲೈಮ್ಯಾಕ್ಸ್ ಆಕ್ಷನ್ ಮಾಡೋದ ಇಲ್ಲ ಹ್ಯಾಗ್ ಮಾಡೋದು ಅಂತ ಬಂದಾಗ ಬೇಡ. ಆಕ್ಷನ್ ಹೋದ್ರೆ ಯೂಶುವಲ್ ಆಗುತ್ತೆ, ಒಂದು 20 ನಿಮಿಷ 20 ನಿಮಿಷ ಫುಲ್ ಆನ್ ಫನ್ ರೈಡ್ ಮಾಡೋಣ ಅಂತ ಹೇಳಿ ಒಂದು 3-4 ವರ್ಷನ್ ಮಾಡಿ 20 ನಿಮಿಷ ಕೊನೆಯಲ್ಲಿ ಒಂದು ಟ್ವಿಸ್ಟು ಇರುತ್ತೆ, ಒಂಥರ ಭಯ ಭಯ ಸಸ್ಪೆನ್ಸ್ ತರ ಆಗ್ತಾ ಇರುತ್ತೆ, ಅದ್ರ ಜೊತೆಲಿ ನಗು ತುಂಬಾ ಬರ್ತಾ ಇರುತ್ತೆ 20 ನಿಮಿಷ. ಅಲ್ಲಿ ಕೂಡ ಡೈಲಾಗ್ ಹಾಕಿದ್ವಿ ಲಾಸ್ಟ್ ಅಲ್ಲಿ, ಓ ಕ್ಲೈಮ್ಯಾಕ್ಸ್ ಅಂದ್ರೆ ಹೀರೋ ಅಬ್ಬರಿಬೇಕು ಬಬ್ಬರಿಬೇಕು ಕಾರ್ಗಳು ಹಾರ್ಬೇಕು, ಇಲ್ಲೇನಪ್ಪ ಬರೀ ಡೈಲಾಗ್ ಅಲ್ಲೇ ಮುಗಿಸ್ತಾ ಇದೀವಿ ಅಂತ. ಸೊ ಆ ತರ ಲಾಸ್ಟ್ 20 ಮಿನಿಟ್ಸ್ ವಿಲ್ ಬಿ ಲೈಕ್ ಲಾಫ್ಟರ್ ರೈಟ್, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ಸುನೀಲ್ ಅಂತ ಅವ್ರು ಕೋ ಡೈರೆಕ್ಟರ್, ನಮ್ಮ ಡೈಲಾಗ್ ರೈಟರ್, ಸೊ ದೇ ಹ್ಯಾವ್ ಡನ್ ಫ್ಯಾಂಟಾಸ್ಟಿಕ್ ಜಾಬ್, ಒಳ್ಳೆ ಟೀಮ್ ಇಟ್ಕೊಂಡಿದ್ರು ಮಹೇಶ್ ಅವರು. ಅದ್ರ ಜೊತೆಯಲ್ಲಿ ನಮ್ಮ ಸಾಯಿ ಕಾರ್ತಿಕ್ ಕ್ಲೋಸ್ ಫ್ರೆಂಡ್ ಆಫ್ ಮೈ, ಅವ್ರು ನನಗೆ ಅಂದ್ರೆ ಅವ್ರು ನಮ್ಮ ಹರಿಯವ್ರ ಜೊತೆ ಇದ್ರು, ಕೀಬೋರ್ಡ್ ಪ್ಲೇಯರ್ ಆಗಿದ್ರು, ತುಂಬಾ ಸಿನಿಮಾಲ್ ಕೆಲಸ ಮಾಡಿದ್ರು. ಬಟ್ ಆಸ್ ಅ ಮ್ಯೂಸಿಕ್ ಡೈರೆಕ್ಟರ್ ಅಂತ ಬಂದಾಗ ಒಂದಷ್ಟು ತೆಲುಗು ಸಿನಿಮಾ ಮಾಡಿದ್ರು. ನಮ್ಮ ಪಟಾಕಿ ಸಿನಿಮಾಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ನ ಸಾಯಿ ಅವರೇ ಮಾಡಿದ್ರು. ಸೊ ಬ್ಯಾಕ್ಗ್ರೌಂಡ್ ಸ್ಕೋರ್ ಡೀಟೇಲ್ಸ್ ಅಲ್ಲಿ ನೋಡ್ಬೇಕಾ, ಸಾಯಿ ಅವ್ರು ನಾವು ಮಾತಾಡಿದ್ವಿ ಒಂದು ಸಿನಿಮಾ ಮಾಡೋಣ ಜೊತೆಲಿ, ಔಟ್ ಆ್ಯಂಡ್ ಔಟ್ ಫನ್ ಎಂಟರ್ಟೈನಿಂಗ್ ಆಗಿರೋ ಸಿನಿಮಾನ ಇಲ್ಲ ಯಾವ ಥರ ಸಿನಿಮಾ ನೋಡ್ಕೊಂಡು ಹೇಳ್ತೀನಿ ಅಂದರೆ. ಸೊ ಈ ಕತೆ ಕೇಳಿದ ತಕ್ಷಣ ನಾವು ಅಂದ್ಕೊಂಡು ಓಕೆ ಸಾಯಿ ಅವ್ರಿಗೆ ಹೋಗೋಣ ಅಂತ. ಸಾಯಿ ಅವರೇ 4 ಸಾಂಗ್ ಕೊಟ್ಟಿದ್ದಾರೆ ಸರ್, ಇದೊಂದು ಡ್ಯಾನ್ಸ್ ನಂಬರ್, ಅದಾದ್ರೆ ಇನ್ನೊಂದು ಡ್ಯಾನ್ಸ್ ನಂಬರ್, ಇನ್ನೊಂದು ಸ್ಲೋ ಸಾಂಗ್ ಇದೆ, 4 ಸಾಂಗ್ ಇದೆ. ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಸಾಯಿ ಅವರೇ. ಡ್ಯಾನ್ಸು ಮಾಡಿದೀವಿ ಅನ್ನೋದಕ್ಕಿಂತ ಮುರಳಿ ಅವರು ಡ್ಯಾನ್ಸ್ ಮಾಡಿಸಿದ್ರು ನಮಗೆ, ನಡ್ಕೊಂಡು ಸುಮ್ಮನೆ ಹೀಗೆ ಅಂದ್ಕೊಂಡು ಕಣ್ಣೋಡ್ಕೊಂಡು ಹಾಡೇಳೋ ಅಭ್ಯಾಸ. ಬಟ್ ಈ ಮ್ಯೂಸಿಕ್ ಕೇಳಿದಾಗ ನನಗೆ ಅನಿಸ್ತು ಸುಮ್ಮನೆ ಹಂಗೆ ಮಾಡ್ಬಿಟ್ರೆ ಚೆನ್ನಾಗಿ ಕಾಣಲ್ಲ ಇದು. ಸೊ ಒಂದು 2 ಡೇಸ್ ಪ್ರಾಕ್ಟೀಸ್ ಮಾಡಿದ್ವಿ, 1 ಅವರ್ ಪ್ರಾಕ್ಟೀಸ್ ಮಾಡ್ಬಿಟ್ಟು ಮಾಡಿದ್ವಿ. ಸೊ ಈ ಸಾಂಗ್ ನೋಡಿದ್ಮೇಲೆ ನನಗನ್ಸ್ತು ಓಕೆ ಪರವಾಗಿಲ್ಲ, ಮಾಡ್ತಿಲ್ಲ ಡ್ಯಾನ್ಸ್ ಇಲ್ಲ ಮಾಡ್ಬೋದು ಸಾಯಿ ಅವರೇ, ಥ್ಯಾಂಕ್ ಯು. ಲಿರಿಕ್ ನಮ್ಮ ಚಂದನ್ ಶೆಟ್ಟಿ ಅವರು ಲಿರಿಕ್ ಆ್ಯಂಡ್ ಅದನ್ನು ಹಾಡಿರೋದು ಅವರು. ಒಂದು ಆಟೋರಾಜ ಬಗ್ಗೆ ಹೇಳಿದ್ರು, ವೆಂಕಟೇಶ ವೆಂಕಟೇಶ. ಆಟೋರಾಜ ಫಿಲ್ಮ್ ರಿಲೀಸ್ ಆದಾಗ ನಾನು ಚಂದನ್ ಮತ್ತು ನಮ್ಮ ಆ ಫಿಲ್ಮ್ ಪ್ರೊಡ್ಯೂಸರ್ ಇಡೀ ಕರ್ನಾಟಕ ಸುತ್ತಾಡಬೇಕಾದ್ರೆ ಚಂದನ್ ನನ್ನ ಕಾರಲ್ಲೇ. ಸೊ ದಾರಿ ಉದ್ದಕ್ಕೂ ಚಂದನ್ ಕೈಲಿ ಹಾಡು ಹೇಳ್ಸೋದು, ನಾವು ರ್ಯಾಪ್ ಮಾಡಿ ಚಂದನ್ ರ್ಯಾಪ್ ಮಾಡಿ ಯಾವ್ದಾದ್ರು ಯಾವ್ದಿದೆ ಸಾಂಗ್ ನೀವು ಹತ್ರ ರ್ಯಾಪ್ ಮಾಡಿ ಅಂತ. ಸೊ ಚಂದನ್ ಅವರೇ ಚಡ್ಡಿ ಒಳಗೆ ಚೆನ್ನಾಗಿ ಇರ್ಬೇ ಬಿಟ್ಟಿದ್ರಿ. ಈ ಲಿರಿಕ್ ಕೇಳಿದಾಗ ನಾನು ಮಹೇಶ್ ಅವ್ರಿಗೆ ಹೇಳಿದೆ, ನರಿ ಇದೇನ್ರಿ ಇದು ಚಡ್ಡಿ ಒಳಗೆ ಇರ್ಬೇ ಬಿಟ್ಟ ಅಂತ ಹೇಳಿದ್ರೆ, ಈ ಸ್ಟಾರ್ಟ್ ಕನ್ವಿನ್ಸಿಂಗ್ ಸರ್ ಲವ್ ಅಂದ್ರೆ ಹೀಗೆ ಚಡ್ಡಿ ಒಳಗೆ ಇರ್ಬೇ ಬಿಟ್ಟಂಗೆ ಸರ್, ಸೊ ನಿಮ್ ಸಿಚುವೇಶನ್ ಹಂಗೆ ಇರುತ್ತಲ್ಲ ಸರ್, ಸೊ ಹಾಗಾಗಿ ಇದು ಚೆನ್ನಾಗಿರುತ್ತೆ ಅಂತ. ನಾನು ಚೆನ್ನಾಗಿರುತ್ತಾ ನೋಡಿ ಯೋಚನೆ ಮಾಡಿ ಅಂದ್ರೆ, ಇಲ್ಲ ಸರ್ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಬಟ್ ಚೆನ್ನಾಗಿದೆ ಕೂತ್ಕೋತಾ ಇದೆ ಅದೇ ಲೈನು ಕೂತ್ಕೋತಾ ಇದೆ ಚಂದು, ಥ್ಯಾಂಕ್ ಯು ಫಾರ್ ದಿಸ್ ವಂಡರ್ಫುಲ್ ಸಾಂಗ್. ನಮ್ಮ ಆರ್ಟ್ ಡೈರೆಕ್ಟ್ರು ಮಾತು ಕಮ್ಮಿ ಬಟ್ ಕೆಲಸ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಆನಂದ್ ಅಡಿ ಅವ್ರು ಯಾವ್ಯಾವ ಫಿಲ್ಮ್ ನಂದು ಇದು ಮಾಡಿದಾರೋ ಎಲ್ಲ ಚೆನ್ನಾಗಾಗಿದೆ. ಸೊ ಇದು ಗಾಳಿಪಟ 2 ರಿಲೀಸ್ಗಿಂತ ಮುಂಚೆ ತಗೊಂಡ್ರು, ಸೊ ಹಾಗಾಗಿ ಶ್ಯಾಮ್ ಅವರೇ ಇದು ಕೂಡ ಚೆನ್ನಾಗಾಗುತ್ತೆ, ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಿಕೊಡ್ಬೇಕು ನೀವು. ಓಕೆ ವೆರಿ ನೈಸ್ ದೇ ನೀವು ಹೇಳಿದ್ದು ನನಗೆ ಒಂದೊಂದು ಸರಿ ಖುಷಿ ಆಗುತ್ತೆ, ಅದ್ರ ಜೊತೆಲೆ ರೆಸ್ಪಾನ್ಸಿಬಿಲಿಟಿ ಅಂತಲೂ ಅನಿಸುತ್ತೆ ಶ್ಯಾಮ್ ಅವರೇ. ಅಂದರೆ ಸಾಂಗ್ ನಿಮ್ಮ ಫಿಲ್ಮಲ್ಲಿ ಚೆನ್ನಾಗಿರುತ್ತೆ ನಮಗೆ ಚೆನ್ನಾಗಾಗುತ್ತೆ ಅಂದಾಗ ಇಟ್ಸ್ ಲೈಕ್ ರೆಸ್ಪಾನ್ಸಿಬಿಲಿಟಿ ಆಲ್ಸೋ. ಬಟ್ ಆ ಪ್ರೀತಿ ನಮ್ಮಲ್ಲಿ ಇಟ್ಟಿದ್ದಕ್ಕೆ ಥ್ಯಾಂಕ್ ಯು. ಆ್ಯಂಡ್ ಓ ಈ ನನಗೆ ಪರ್ಸ್ನಲಿ ಕಾನ್ಫಿಡೆನ್ಸ್ ಇದೆ ಈ ಸಿನಿಮಾ ಸಾಂಗ್ಸ್ಗಳು ತುಂಬ ಚೆನ್ನಾಗಿದೆ. ಒಂದು ಕೊರಿಯೋಗ್ರಫಿ ಆಗಿರ್ಬೋದು, ಮ್ಯೂಸಿಕ್ ಇದಾಗಿರ್ಬೋದು, ಪಿಕ್ಚರೈಸೇಷನ್ ಆಗಿರ್ಬೋದು ವೆರಿ ನೈಸ್, ಒಳ್ಳೆಯದಾಗಲಿ ಶ್ಯಾಮ್ ಅವರು. ಒಟ್ಟಾರೆ ಒಂದು ಎಂಟರ್ಟೈನಿಂಗ್ ಸಿನಿಮಾ ಮಾಡಿದ್ವಿ ವಿತ್ ಆ್ಯಕ್ಷನ್. ಅಲ್ಲೂ ಟ್ರಿಪಲ್ ರೈಡಿಂಗ್ ಅಂತ ಹೇಳೋದು, ಒಂದು ಮಳೆ ಗಾಳಿ ಆ್ಯಂಡ್ ಬೆಂಕಿಯಲ್ಲಿ ಅಂತ ನೈಟ್ ಫೈಟ್ ಮಾಡ್ತಿದ್ವಿ ನಮ್ಮ ಡ್ಯಾನಿ ಮಾಸ್ಟರ್. 4 ನೈಟ್ಸ್ ಏನೋ ಶೂಟ್ ಮಾಡಿದ್ವಿ, ಫಸ್ಟ್ ಡೇ ಕೂತ್ಕೊಂಡಿದ್ವಿ ಅವಾಗ ಕೊರೋನಾ ಟೈಮ್, ಇವರು ಸೈಡಲ್ಲಿ ಕೂತ್ಕೊಂಡು ಆ್ಯಕ್ಷಿ ಆಗ್ತಾರೆ ಡ್ಯಾನಿ ಅವರು, ಹೊಡಿಸಿ ಬಿಡ್ತೀನಿ ಸರ್ ಹಚ್ಚಿಸಿ ಬಿಡ್ತೀನಿ ಸರ್ ಹಾಗೆ ಹೊಡಿಸಿ ಬಿಡ್ತೀನಿ ಸರ್ ಹೀಗೆ ಪಠಾರ್ಥ ಬೀಳಿಸಿ ಬಿಡ್ತೀನಿ ಸರ್ ಅಂತ ನಾ ಮಧ್ಯದಲ್ಲಿ ಆ್ಯಕ್ಷಿ ಆಗ್ತಾ ಇದ್ದೆ. ನಾನು ಹೇಳಿದೆ ಮಾಸ್ಟ್ರೇ ನಿಮಗೆ ಸ್ವಲ್ಪ ದೂರದಲ್ಲೇ ಹೊಡಿಸಿ ನಮಗೆ, ಯಾಕಂದ್ರೆ ನೀವು ಆಗ್ತಾರೆ ಆ್ಯಕ್ಷಿ ಇಲ್ಲಿವರೆಗೂ ಹೊಡಿಸ್ತಾ ಇದೆ ನಮಗೆ ಅಂತ. ಸ್ವಲ್ಪ ಪಾಪ ಅವ್ರು ದೂರದಲ್ಲೇ ನಿಂತ್ಕೊಳ್ಬಿಟ್ಟೆ. ಕೋವಿಡ್ ಇರಲಿಲ್ಲ ಅಲ್ಲ ಮಾಸ್ಟ್ರೇ? ಇಲ್ಲ ಅಲ್ಲ, ನನ್ನ ವಾಯ್ಸ್ ಚೇಂಜ್ ಆಗಿದೆ ನನಗಾಗಿದೆ ಅನ್ಕೋಬೇಡಿ, ನನಗೂ ಇಲ್ಲ. ಸೊ ಭಾಳ ಚೆನ್ನಾಗಿ ಮಾಡಿಕೊಟ್ರು. ಒಂದು ನನಗೆ ಆ ಬೆಂಕಿ ಫೈಟು ಇಷ್ಟ ಜೊತೆ ರೀ,
ಮಳೆಯಲ್ಲಿ ಆ ಕೋಲ್ಡ್ ವಾಟರ್ ಆದ್ರೂ ಹಾಕಿದ್ರು ಫುಲ್ ಕೋಲ್ಡ್ ಕೇಳಿದ್ರು ಸರ್ ಏನಾದ್ರು ಇಲ್ಲ ಸರ್ ಇದೇ ಅಭ್ಯಾಸ ನಮ್ಗೆ ಇದು ಬಿಸಿ ನೀರು ಹಾಕಿದ್ರೆ ಸ್ವಲ್ಪ ತೊಂದರೆ ನಮಗೆ ಕೋಲ್ಡ್ ವಾಟರ್ ಹಾಕಿದ್ರೆ ನಮ್ಗೆ ಅಭ್ಯಾಸ ಆಗ್ಬಿಟ್ಟಿದೆ ಆಮೇಲೆ ಅಕಸ್ಮಾತ್ ಇಲ್ಲ ತಣ್ಣಗಾಯ್ತು ಅಂತ ಹೇಳಿದ್ರು ನನಗೆ ನಾನೇ ಕನ್ವಿನ್ಸ್ ಮಾಡ್ಕೋಬೇಕು ಬಡಿ ಮಗನೇ ನೀನು ಮಳೆ ಸಿನಿಮಾ ಮಾಡ್ಬಿಟ್ಟು ಹೀರೋ ಆದವನು ನೀನು ತಣ್ಣಗಿದೆ ಅಂತ ಹೇಳೋಂಗಿಲ್ಲ ಚಳಿ ಆದ್ರೂ ಸುಮ್ಮನೆ ನಿಂತಿರಬೇಕು ಅಂತ ಸೊ ಆ ಥರ ಸೊ ವಿ ಹ್ಯಾವ್ ಒಂದು ಔಟ್ ಆ್ಯಂಡ್ ಔಟ್ ಫನ್ ಫನ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಲಾಟ್ ಆಫ್ ಟ್ವಿಸ್ಟ್ ಟು ಟರ್ನ್ ಟ್ರಿಬಲ್ ರೈಡಿಂಗ್ ಈ ಸಿನಿಮಾವನ್ನ ಆಡಿಯನ್ಸು ತುಂಬಾ ಎಂಜಾಯ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ ಸೊ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಬೆಂಬಲ ಇರಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ಥ್ಯಾಂಕ್ ಯು ವೆರಿ ಮಚ್ ಗಣೇಶ್ ಅವರು ವೇದಿಕೆ ಮೇಲೆ ಉಳಿಯಬೇಕು ಇವತ್ತಿನ ಕಾರ್ಯಕ್ರಮ ನಾವು ಗಣೇಶನ ಪ್ರಾರ್ಥನೆಯೊಂದಿಗೆ ಪ್ರಾರಂಭ ಮಾಡಿದ್ವಿ ಕಾರ್ಯಕ್ರಮದ ಮುಕ್ತಾಯ ಕೂಡ ಒಂದು ಗಣಪನ ಡಾನ್ಸ್ ನೊಂದಿಗೆ ಮುಕ್ತಾಯ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಬರೀ ಗಣೇಶ ಇದ್ರೆ ಚೆನ್ನಾಗಿರೋದಿಲ್ಲ ಹೇಳಿದ್ದು ನೆನಪಿದೆ ನಿಮಗೆ ನಾನು ಹೇಳಿದೆ ಅದಕ್ಕೆ ಹಿಂಗ್ ಹೇಳ್ತೀರಾ ಅಂತ ಹೇಳಿದ್ ಎರಡು ದಿನ ಪ್ರಾಕ್ಟೀಸ್ ಮಾಡಿದ್ದೀನಿ ಅಂತ ಸೊ ನಾನು ಡ್ಯಾನ್ಸ್ ಆಡ್ಬೇಕಾದ್ರೆ ಎರಡು ದಿನ ಪ್ರಾಕ್ಟೀಸ್ ಮಾಡ್ಬೇಕು ಇಲ್ಲ ಪ್ರಾಕ್ಟೀಸ್ ಮಾಡಿ